ಕರ್ನಾಟಕಕ್ಕೆ ಫೇಮಸ್ ಬಟ್ ನಾಗರ ಮಾಡ್ಲಿಕ್ಕೋಸ್ಕರ. ಹಲೋ ಎಲ್ರಿಗೂ ನಮಸ್ಕಾರ ಅಂಡ್ ವೆಲ್ಕಮ್ ಬ್ಯಾಕ್ ಟು ಭವನಿರಾಜ್ ವ್ಲಾಗ್ಸ್ ಇನ್ ಕನ್ನಡ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಗೈಸ್, ಇವತ್ತು ಬಂದ್ಬಿಟ್ಟು ನಾವು ದೊಡ್ಡಬಳ್ಳಾಪುರ ಜಿಲ್ಲೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದೀವಿ. ಸೊ ಇವತ್ತು ಎಂಟೈರ್ ವ್ಯೂ ಆಫ್ ದೇವಸ್ಥಾನ ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಬಟ್ ಒನ್ ಥಿಂಗ್, ಗರ್ಭಗುಡಿ ದೇವ್ರ ದರ್ಶನ ಮಾಡೋಕ್ಕಾಗಿಲ್ಲ. ಬಿಕಾಸ್ ಏಕೆ ಏನು ಅನ್ನೋದನ್ನು ಎಲ್ಲ ನಾನು ನಿಮಗೆ ಹಾಕ್ತೀನಿ. ಈಗ ಹೋಗಿ ನೋಡ್ಕೊಂಡು ಬನ್ನಿ ಆ್ಯಂಡ್ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಸೊ ತುಂಬ ತುಂಬ ತುಂಬಾ ಪವರ್ಫುಲ್ ಆ್ಯಂಡ್ ತುಂಬ ಬಿಲೀವ್ಡ್ ಒನ್ ಗಾಡ್ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಂಡು ಬರ್ತೀನಿ ನನ್ನ ಪ್ರೀತಿಯ ವ್ಯೂವರ್ಸ್ ಎಲ್ರಿಗೂ. ಸೊ ಪ್ರತಿ ಒಂದು ಡೀಟೇಲ್ ವ್ಯೂ ಆ್ಯಂಡ್ ನಮ್ಮ ಫ್ಯಾಮಿಲಿಯಿಂದ ಯಾರ್ಯಾರು ಬಂದಿದ್ದಾರೆ ಅನ್ನೋದನ್ನು ಎಲ್ಲ ನಿಮಗೆ ಶೇರ್ ಮಾಡ್ತೀನಿ. ಸೊ ಈಗ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಫ್ರೆಂಡ್ಸ್, ಈಗ ನೋಡ್ತಿರೋದು ನೀವು ರಾಜಗೋಪುರ. ಸೊ ಇವತ್ತಿನ ಸ್ಪೆಷಲ್ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪುಷ್ಯ ಶುದ್ಧ ಷಷ್ಠಿ ಅನ್ನೋ ಒಂದು ಉತ್ಸವ ಇತ್ತು. ಸೊ ಈ ಉತ್ಸವ ಯಾಕೆಷ್ಟು ಡಿಲೇ ಆಯಿತು ಏನು ಅನ್ನೋದನ್ನೆಲ್ಲ ನಾನು ಮುಂದೆ ಹೇಳ್ತೀನಿ. ಸೊ ಈಗ ನೋಡ್ಕೊಂಡು ಬನ್ನಿ. ಸೊ ಈಗ ಇಲ್ಲಿ ನೀವು ನೋಡ್ತಿರೋದು ಏನಪ್ಪ ಅಂತಂದರೆ, ತುಂಬ ಜನ ಅಂದರೆ ಎಣಿಸೋಕ್ಕಾಗದೇ ಇರೋ ಅಷ್ಟು ಜನ ಇದ್ದಿದ್ದರಿಂದ ಸಾಕಷ್ಟು ಜನ ಹೊರಗಡೆನೇ ದೇವರಿಗೆ ಈ ರೀತಿ ಒಂದು ಮೂರ್ತಿ ಇದೆ. ಸೊ ಆ ಮೂರ್ತಿಗೇನೆ ಅಂದರೆ ಇದು ಕೂಡ ಸುಬ್ರಹ್ಮಣ್ಯನ ಮೂರ್ತಿ ಕೂಡ. ಸೊ ಏಳು ಎಡೆ ನಾಗರ ದೇವರು ಇರೋದರಿಂದ ಇಲ್ಲೂ ಕೂಡ ಸಾಕಷ್ಟು ಜನ ಇಲ್ಲೇ ಪೂಜೆ ಮಾಡ್ಕೋತಿದ್ರು. ಯಾರಿಗೆ ಸಾಧ್ಯ ಆಗಲಿಲ್ಲ ಒಳಗಡೆ ಅಂಥವರು ಆ್ಯಂಡ್ ದೇವಸ್ಥಾನದ ಮುಂದೆ ಈ ರೀತಿ ರಂಗೋಲಿ ಎಲ್ಲ ಹಾಕಿದರು. ಸಾಕಷ್ಟು ಜನ ಇದ್ದರು. ನಾವಿಷ್ಟು ಜನದಲ್ಲಿ ಹೇಗೆ ದರ್ಶನ ಮಾಡಿದ್ವಿ ಅಂತಂದರೆ, ನಮ್ಮ ತಂದೆ ಅಲ್ಲಿ ಅನ್ನದಾನ ಮಾಡ್ತಾರೆ. ಸೊ ಅದರಿಂದ ನಮಗೆ ಒಂದು ಪಾಸ್ ಕೊಡ್ತಾರೆ. ಸೊ ನೀವು ನೋಡ್ತಿರ್ಬೋದು ಈಗ ಈ ಪಾಸ್ ಮೂಲಕ ನಾವು ಬೇಗನೆ ದರ್ಶನ ಮಾಡ್ಕೊಂಡ್ವಿ. ಆ್ಯಂಡ್ ದೇವಸ್ಥಾನದ ಹಿಂದೆಗಡೆ ಈ ರೀತಿ ಒಂದು ಕಲ್ಯಾಣ ಮಂಟಪ ಕೂಡ ಇದೆ. ಆ್ಯಂಡ್ ಇದು ಕನ್ಸ್ಟ್ರಕ್ಷನ್ ಕೂಡ ಸ್ಟಿಲ್ ನಡೀತಾ ಇದೆ. ನಾವು ಪಾಸ್ ತಗೊಂಡು ದೇವಸ್ಥಾನದ ಹಿಂದೆಗಡೆಯಿಂದ ಅಂದರೆ ತುಂಬ ಕಡೆಯಿಂದ ತುಂಬ ಥರ ಫಾರ್ಮಾಲಿಟೀಸ್ ರೂಲ್ಸ್ನೆಲ್ಲನೂ ಹಾಕಿದ್ರು. ಸೊ ನಾವು ಇಲ್ಲಿ ಬರ್ತಿರೋದು ಕ್ಯೂ ಬಂದುಬಿಟ್ಟು ಪಾಸ್ ಮೂಲಕ ಬರುವಂಥದ್ದು, ಯಾರಿಗೆಲ್ಲ ಸ್ಪೆಷಲ್ ಪಾಸ್ ಇದೆ ಅಂಥವ್ರು. ಆ್ಯಂಡ್ ಹಿಂದೆಗಡೆ ದೇವಸ್ಥಾನದ ಹಿಂದೆಗೂಡ ಕೂಡ ಸಾಕಷ್ಟು ನಾಗರಕಲ್ಲುಗಳಿದೆ ಫ್ರೆಂಡ್ಸ್. ಸೊ ಎಷ್ಟು ಅಂದರೆ ಕೌಂಟ್ಲೆಸ್ ಆಗಿದೆ. ತುಂಬ ಶ್ರೇಷ್ಠವಾದ ದೇವಸ್ಥಾನಗಳಲ್ಲಿ ಕೋತಿಗಳು ಕೂಡ ಜಾಸ್ತಿ. ಸೊ ಅದೇ ರೀತಿ ಇಲ್ಲೂ ಕೂಡ ತುಂಬಾ ಕೋತಿಗಳಿದ್ವು. ಆ್ಯಂಡ್ ನಾವು ಕೂಡ ದೇವಸ್ಥಾನದ ಹಿಂದೆಗಡೆಯಿಂದ ಹೋಗ್ತಾ ಇದ್ದೀವಿ. ಸೊ ನೀವು ನೋಡ್ತಿರ್ಬೋದು ಇದು ದೇವಸ್ಥಾನದ ಹಿಂದೆಗಡೆ ವ್ಯೂ, ಅಂದರೆ ರಾಜಗೋಪುರದ ಹಿಂದೆ ಅಂದರೆ ಉತ್ಸವ ಮೂರ್ತಿ ಮೂಲದೇವರು ಇರುವಂತಹ ದೇವಸ್ಥಾನದ ಹಿಂದೆಗಡೆ ಇರುವಂಥ ವ್ಯೂ ಇದು. ಸೊ ನೀವು ನೋಡ್ತಿರ್ಬೋದು ಸಾಕಷ್ಟು ಜನ. ಬಟ್ ಆದರೂ ಕೂಡ ಅವತ್ತು ಉತ್ಸವ ನಡೆಯೋದು ನಿಲ್ಲಿಸಬಾರ್ದು ಅಂತ ಹೇಳಿ ಉತ್ಸವ ಮೂರ್ತಿನ ಅಂದರೆ ಶ್ರೀ ಘಾಟಿ ಸುಬ್ರಹ್ಮಣ್ಯ ಉತ್ಸವ ಮೂರ್ತಿಯನ್ನು ಒಂದು ಸಣ್ಣದಾಗಿ ತೇರ್ ಮೂಲಕ ಇಳಿದು ಈ ರೀತಿ ಒಂದು ಉತ್ಸವನ ನಡೆಸ್ತಿದ್ರು. ಸೊ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಆ್ಯಂಡ್ ಇದು ಬಂದುಬಿಟ್ಟು ಯಾವಾಗಲೂ ಡಿಸೆಂಬರ್ ಎಂಡ್ ಅಥವಾ ಜಾನ್ವರಿ 5ನೇ ತಾರೀಕು ಒಳಗಡೆ ನಡೆಯುವಂತಹ ಉತ್ಸವ ದಿನ ಆಗಬೇಕಿತ್ತು. ಬಟ್ ಕೋವಿಡ್ ಇದರಿಂದ ಡಿಲೇ ಮಾಡಿ ಈ ಜಾನ್ 19ಗೆ ಉತ್ಸವನ ಇಲ್ಲಿ ನಡೆಸಿದ್ರು. ಸೊ ಅದರಿಂದ ಒಳಗಡೆ ಅವರು ತೇರನ್ನು ಎಳೆದ್ರು. ಸೊ ತೇರಂದರೆ ಉತ್ಸವ ಮೂರ್ತಿಯನ್ನು ಇಟ್ಟು ದೇವರಿಗೆ ಒಂದು ಭಕ್ತಿಯನ್ನು ಸಲ್ಲಿಸೋದ್ರ ಮೂಲಕ ಉತ್ಸವವನ್ನು ಮಾಡ್ತಾರೆ. ಸೊ ಅದನ್ನು ನೀವು ಕೂಡ ಈಗ ದರ್ಶನ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಯಾವುದೇ ರೀತಿ ಅಥವಾ ಯಾವುದೇ ರೀತಿ ಏನೂ ಮಾಡಿಲ್ಲ. ನ್ಯಾಚುರಲಾಗಿ ಹೇಗಿತ್ತೋ ಹಾಗೆ ಹಾಕಿದ್ದೀನಿ. ಬಿಕಾಸ್ ನಿಮಗೂ ಕೂಡ ಗೊತ್ತಾಗಬೇಕು, ಯಾಕಂದರೆ ಸಾಕಷ್ಟು ಜನ ಸಾಧ್ಯ ಆಗಿರೋದಿಲ್ಲ ದೇವಸ್ಥಾನಕ್ಕೆ ಹೋಗಿ ದೇವರನ್ನ ದರ್ಶನ ಮಾಡೋದಕ್ಕೆ. ಈಗ ನೀವು ನೋಡ್ತಿರ್ಬೋದು ಅದೇ ಉತ್ಸವ ಮೂರ್ತಿಯಲ್ಲೇ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ದೇವರನ್ನ ಅದರಲ್ಲಿ ಇಟ್ಟು ಉತ್ಸವದಲ್ಲಿ ತೇರಲ್ಲಿ ಹೇಳ್ಕೊಂಡು ಬರುವಂಥದ್ದು. ಆ್ಯಂಡ್ ನಾನು ಕೂಡ ಇನ್ ಡೀಟೇಲಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ನಿಮಗೆಲ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ದರ್ಶನ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನೀವು ನೋಡ್ತಿರ್ಬೋದು ಸಣ್ಣದಾಗಿ ತೇರನ್ನು ಕಟ್ಟಿದ್ದಾರೆ, ಹೂವಿನ ಅಲಂಕಾರ ಮಾಡಿ. ಆ್ಯಂಡ್ ಉತ್ಸವ ಮೂರ್ತಿ ಘಾಟಿ ಸುಬ್ರಹ್ಮಣ್ಯನ ಉತ್ಸವ ಮೂರ್ತಿನ ಇದರಲ್ಲಿಟ್ಟು ದೇವರನ್ನ ಉತ್ಸವವನ್ನು ಮಾಡ್ತಾರೆ. ಸೊ ದೇವಸ್ಥಾನವನ್ನು ಒಂದು ರೌಂಡ್ ಹಾಕಿ ದೇವಸ್ಥಾನದ ಮುಂದೆ ಈ ತೇರನ್ನು ನಿಲ್ಲಿಸಿದರು. ಸೊ ನೀವು ನೋಡ್ತಿರ್ಬೋದು ಸಾಕಷ್ಟು ಜನ ಫ್ರೆಂಡ್ಸ್. ತುಂಬಾ ಶಕ್ತಿ ಇರುವಂಥ ದೇವಸ್ಥಾನ. ನಮ್ಮ ಎಲ್ಲ ಸಂಕಷ್ಟಗಳಿಗೂ ಒಂದು ಪರಿಹಾರ ಸಿಗುತ್ತೆ ಅಂದರೆ ಈ ದೇವಸ್ಥಾನಕ್ಕೆ ನಾವು ಹೋಗಲೇಬೇಕಾಗುತ್ತೆ. ನಮ್ಮ ಚರ್ಮದ ರೋಗಕ್ಕೆ, ನಮ್ಮ ಮದುವೆ ಆಗದೇ ಇರೋರಿಗೆ, ಮಕ್ಕಳಾಗದೇ ಇರೋರಿಗೆ, ನಿಮ್ಮ ಪ್ರತಿಯೊಂದು ಜೀವನದಲ್ಲಿ ಬರೋ ಕಷ್ಟಕ್ಕೂ ನಮ್ಮ ದೇವರ ಮೇಲೆ ಒಂದು ಮೊರೆ ಹೋಗೋದಕ್ಕೆ ಈ ದೇವಸ್ಥಾನ ಒಂದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ದರ್ಶನ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ದೇವರನ್ನ ಯಾವ ರೀತಿ ಭಕ್ತಿಯಿಂದ ಎಲ್ಲರೂ ಗೋವಿಂದ ಗೋವಿಂದ ಅನ್ನೋದ್ರ ಮೂಲಕ ದೇವರನ್ನ ಜಪಿಸ್ತಾ ನಮ್ಮ ಕಷ್ಟಗಳನ್ನೆಲ್ಲ ದೇವರಿಗೆ ಹಾಕಿ ಭಕ್ತಿಯಿಂದ ಬೇಡ್ಕೊತಾ ಇದ್ದಾರೆ ಅಂತ. ಆ್ಯಂಡ್ ನಾವು ಕೂಡ ಎಲ್ಲರೂ ನಮ್ಮ ಮನೆಯಿಂದ ಅಪ್ಪ ಅಮ್ಮ ನಾನು ಅಕ್ಕ ನನ್ನ ಎರಡನೇ ಅಕ್ಕ ದೊಡ್ಡಕ್ಕ ನಮ್ಮ ನೇಬರ್ಸ್ ಮಕ್ಕಳು ಎಲ್ಲರೂ ಹೋಗಿದ್ವಿ. ನಾವು ಪ್ರತಿ ವರ್ಷವೂ ಹೋಗ್ತೀವಿ. ಸೊ ಒಂದು ವರ್ಷವೂ ನಾವು ಮಿಸ್ ಮಾಡೋದೇ ಇಲ್ಲ.
ಆ್ಯಂಡ್ ನೀವು ನೋಡ್ತಿರ್ಬೋದು ದೇವರನ್ನ ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮಿಸ್ ಮಾಡ್ಕೊಳ್ಳೇ ಹೋಗಬೇಡಿ, ಇಂಥ ದೇವ್ರ ದರ್ಶನ ನಿಮ್ಗೆ ಎಲ್ಲೂ ಆಗಲ್ಲ ಅಂತಲೇ ಹೇಳ್ತೀನಿ. ಸೊ ನೀವು ನೋಡ್ತಿರ್ಬೋದು ಎಷ್ಟು ನೀಟಾಗಿ ನಾನು ನನ್ನ ಕೈಲಿ ಆದಷ್ಟು ತೆಗ್ದಿದ್ದೀನಿ ಅಂತ. ಸೊ ನೀವು ಕೂಡ ದರ್ಶನ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಇದು ಬಂದುಬಿಟ್ಟು ದೊಡ್ಡಬಳ್ಳಾಪುರ ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತಲೇ ಹೇಳ್ಬೋದು. ನಿಮಗೆ ಮೆಜೆಸ್ಟಿಕ್ ಥ್ರೂನು ಕೂಡ ಬಸ್ ಸಿಗುತ್ತೆ, ದೊಡ್ಡಬಳ್ಳಾಪುರ ಥ್ರೂ ಕೂಡ ನಿಮಗೆ ಘಾಟಿಗೆ ಬಸ್ ಸಿಗುತ್ತೆ. ಬೆಂಗಳೂರಿಂದ ದೊಡ್ಡಬಳ್ಳಾಪುರ ಅಥವಾ ಘಾಟಿಗೆ ಹೋಗಬೇಕಂದ್ರೆ ಇಲ್ಲಿಂದ 60 ಕಿಲೋಮೀಟರ್ ಆಗುತ್ತೆ. ಸೊ ನೀವು ನೋಡ್ತಿರ್ಬೋದು ದರ್ಶನ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ಅಂತಲೂ ಅನ್ಕೋತೀನಿ. ಆ್ಯಂಡ್ ಇದಾದಮೇಲೆ ನಾವು ಒಳಗಡೆ ಹೋದ್ವಿ ಮೂಲದೇವರನ್ನು ನೋಡೋದಕ್ಕೆ. ಸೊ ಮೂಲದೇವರನ್ನು ಹೋಗಿ ನೋಡೋದಕ್ಕೆ ನೀವು ನೋಡ್ತಿರ್ಬೋದು ಎಷ್ಟು ಜನ ಇದ್ರು ಗೊತ್ತಾ ಫ್ರೆಂಡ್ಸ್? ತುಂಬ ಅಂದರೆ ತುಂಬಾ ಜನ ಇದ್ದರು. ಆ್ಯಂಡ್ ಉತ್ಸವ ಹೋಗ್ತಿರೋದನ್ನು ತುಂಬ ಜನ ನೋಡಿ ಕಣ್ಣು ತುಂಬಿಕೊಂಡ್ರು. ಹಾಗೆ ನಂತರನೇ ಸಾಕಷ್ಟು ಜನ ವಿಡಿಯೋ ಮಾಡ್ಕೋತಿದ್ರು. ಆ್ಯಂಡ್ ದೇವರು ನಿಧಾನವಾಗಿ ಭಕ್ತಿಯಿಂದ ಎಲ್ಲರೂ ಒಂದು ಸ್ವಲ್ಪ ಮಟ್ಟಿಗೆ ಅಂದರೆ ಅಲ್ಲಿನ ಅಧಿಕಾರಿಗಳು ಮಾತ್ರ ದೇವರನ್ನು ಮುಟ್ಟಿ ತೇರನ್ನು ಎಳೆಯುವಂಥದ್ದನ್ನು ಪಡ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಿರ್ಬೋದು ಈಗ ದೇವರು ತೇರು ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ನಾವೆಲ್ಲ ಮೂಲದೇವರನ್ನು ನೋಡೋದಕ್ಕೆ ನಾವು ಏನು ಪಾಸಲ್ಲಿ ನಾವು ಏನು ಕ್ಯೂಅಲ್ಲಿ ಬಂದಿದ್ವು. ಸೊ ಅದೇ ಕ್ಯೂಅಲ್ಲಿ ನಾವು ಮುಂದೆ ಹೋದ್ವಿ. ಸೊ ಇದು ಬಂದುಬಿಟ್ಟು ದೇವಸ್ಥಾನದ ಒಳಗಡೆ ಅಂದರೆ ಮೂಲದೇವರಿರುವಂತಹ ದೇವಸ್ಥಾನ ಗರ್ಭಗುಡಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಜನ ಅಂದರೆ ಫ್ರೆಂಡ್ಸ್ ಸಾಕಷ್ಟು ಜನ, ಬೆಳಗ್ಗೆ 7-6 ಗಂಟೆಯಿಂದ ನಿಂತಿರುವಂಥ ಜನಗಳು ಅಲ್ಲಿ ಕೂಡ ಇದ್ದರು. ನೀವು ನೋಡ್ತಿರ್ಬೋದು ಇಲ್ಲೇನಿದೆ ಅಲ್ಲ, ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ ಹೋಗಬೇಕು. ಸೊ ಅಲ್ಲಿಂದ ಬರ್ತಾ ನಾವು ಇಲ್ಲಿ ದೇವರನ್ನ ದರ್ಶನ ಮಾಡಿ ಹೊರಗಡೆ ಬಂದರೆ ತೀರ್ಥ ವ್ಯವಸ್ಥೆ ಕೂಡ ಹೊರಗಡೆ ಎಕ್ಸಿಟಿಂದ ಹೊರಗಡೆ ಬರ್ತಾನೆ ಇಲ್ಲಿ ವ್ಯವಸ್ಥೆ ಮಾಡಿದರು. ತೀರ್ಥ ಪ್ರಸಾದ ಉಂಡಿ ಎಲ್ಲನೂ ಇಲ್ಲೇ ಆಗಿದ್ದರು. ಹಾಗೆ ಗರ್ಭಗುಡಿ ಒಳಗಡೆ ಇರೋ ದೇವರ ಮೂಲ ದೇವರನ್ನು ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ನರಸಿಂಹಸ್ವಾಮಿ ದೇವರ ಸಮೇತ ಇದು, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ ಹೊರಗಡೆ. ಈ ರೀತಿ ತೀರ್ಥ ಪ್ರಸಾದ ಕೂಡ ಅವೆಲ್ಲ ವ್ಯವಸ್ಥೆ ಮಾಡಿದರು. ಹಾಗೆ ಇದು ಬಂದುಬಿಟ್ಟು ದೇವರ ಉಂಡಿ. ಆ್ಯಂಡ್ ಇದು ಬಂದುಬಿಟ್ಟು ಇದು ದೇವಸ್ಥಾನದ ಮೂಲ ದೇವರ ದೇವಸ್ಥಾನ ಮುಂದೆ ಇರುವಂತಹ ಗರಡ್ಗಂಬ ಇದು. ಸೊ ನೋಡ್ಕೊಳ್ಳಿ. ಆ್ಯಂಡ್ ಹೊರಗಡೆ ನೀವು ನೋಡ್ತಿರ್ಬೋದು ಎಂಟೈರ್ ವ್ಯೂ ಆಫ್ ಜನನ. ಆ್ಯಂಡ್ ಇಲ್ಲಿ ನಾದಸ್ವರ ಕೂಡ ನಡೀತಿತ್ತು. ನಾವು ಕೂಡ ಒಂದಷ್ಟೊತ್ತು ಅಲ್ಲಿ ಕುತ್ಕೊಂಡು ಮನಸ್ಸಲ್ಲಿರುವಂಥ ನಮ್ಮ ಕಷ್ಟಗಳನ್ನೆಲ್ಲ ದೇವ್ರ ಹತ್ರ ಹೇಳಿಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ದೇವರನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಕುತ್ಕೊಂಡಿದ್ವಿ. ಸೊ ನೀವು ನೋಡ್ತಿರ್ಬೋದು ನಾದಸ್ವರ ಎಲ್ಲ ನಡೀತಿತ್ತು ದೇವಸ್ಥಾನ. ಎಂಟೈರ್ ವ್ಯೂ ಆಫ್ ಡೆಕೊರೇಷನ್ ಆ್ಯಂಡ್ ಎಷ್ಟು ಜನ ಇದ್ದರು ಎಲ್ಲೆಲ್ಲಿಂದ ಗೊತ್ತಾ ಫ್ರೆಂಡ್ಸ್? ತುಂಬ ಕಡೆಯಿಂದ ಬರ್ತಾರೆ ಇಲ್ಲಿಗೆ. ಆ್ಯಂಡ್ ತುಂಬ ಅಂದರೆ ತುಂಬ ಜನ ಇದ್ದರು. ನೀವು ನೋಡ್ತಿರ್ಬೋದು ಎಷ್ಟು ಜನ ಇದ್ದರು ಅಂತ ಹೇಳಿದ್ರೆ ಅದನ್ನು ಎಣಿಕೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಅಲ್ಲಿ ನಾರ್ಮಲ್ ದರ್ಶನ, ಸ್ಪೆಷಲ್ ದರ್ಶನ, ಪಾಸ್ ದರ್ಶನ ಅಂತ ಹೇಳಿ ತುಂಬ ಕಡೆ ವ್ಯವಸ್ಥೆ ಮಾಡಿದರು. ಯಾಕಂದರೆ ಎಲ್ಲರೂ ಒಟ್ಟಿಗೆ ಹಾಕಿ ತುಂಬ ಇದು ಮಾಡಬಾರ್ದು ಅಂತ ಹೇಳಿ, ಅಂದರೆ ಕಷ್ಟ ಆಗಬಾರ್ದು ಅಂತ ಹೇಳಿ ಬೇರೆ ಬೇರೆ ರೀತಿ ಕ್ಯೂಗಳನ್ನೆಲ್ಲ ಮಾಡಿದರು. ಸೊ ಈ ರೀತಿ ಎಂಟೈರ್ ವ್ಯೂ ಆಫ್ ದೇವರ ದೇವಸ್ಥಾನ ಒಳಗಡೆ ಆಗಿತ್ತು. ಸೊ ಇದಾದಮೇಲೆ ನಾವು ಕೂಡ ಸ್ವಲ್ಪ ಹೊತ್ತು ದೇವ್ರ ದರ್ಶನ ಮಾಡಿ ಪ್ರಾರ್ಥನೆ ಮಾಡಿ ಕೂಡ ಇಲ್ಲಿ ಕೂತ್ಕೊಂಡಿದ್ವಿ. ಇಲ್ಲಿ ಈಗೇನು ನೋಡ್ತಿದ್ದೀರಾ ನೀವು, ಇಲ್ಲಿ ದೇವಸ್ಥಾನದಿಂದ ಈ ಕಡೆ ಬಂದರೆ ಇಲ್ಲೂ ಕೂಡ ಒಂದು ಕ್ಯೂ ಇದೆ. ಇಲ್ಲಿ ನಿಮಗೆ ದೇವಸ್ಥಾನದ ಪ್ರಸಾದ ಆಗಿರ್ಬೋದು ಅಥವಾ ಲಾಡುಗಳಾಗಿರ್ಬೋದು ಅಥವಾ ನಮಗೆ ಏನಾದರೂ ದೇವಸ್ಥಾನದ ರಿಲೇಟೆಡ್ ಪುಸ್ತಕಗಳಾಗಿರ್ಬೋದು ಎಲ್ಲನೂ ನಮಗೆ ಇಲ್ಲಿ ಸಿಗುತ್ತೆ. ಹಾಗೆ ದೇವಸ್ಥಾನದ ಎಡಭಾಗದಲ್ಲಿ ಇಲ್ಲಿ ಒಂದು ನಾಗೇಶ್ವರ ದೇವರು ಕೂಡ ಇದೆ. ಹಾಗೆ ಪ್ರಸಾದ ಮಾಡ್ತಾರೆ, ಡೈಲಿ ಅನ್ನದಾನ ಇರುತ್ತೆ. ಅದನ್ನು ಯಾ ದೇವಸ್ಥಾನದಲ್ಲಿ ಏನೇನು ವಿಶೇಷತೆಗಳೇನು ಅನ್ನೋದು ಅವರೇ ಕೂಡ ಹೇಳ್ತಾರೆ. ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಆ್ಯಂಡ್ ಇಲ್ಲಿ ಅನ್ನದಾನ ಕೂಡ ಪ್ರತಿದಿನ ನಡೆಯುತ್ತೆ. ಸಾಕಷ್ಟು ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಆ್ಯಂಡ್ ಇದಾದಮೇಲೆ ಇಲ್ಲಿ ಅನ್ನದಾನದ ಏನಂತಲೇ ಹೇಳ್ಬೋದು ಭೋಜನ ಶಾಲೆ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿದಿನ ಅನ್ನದಾನ ನಡೆಯುತ್ತೆ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಘಾಟಿ ಸುಬ್ರಹ್ಮಣ್ಯ ಭೋಜನ ಶಾಲೆ ಅಂತ ಹೇಳಿಬಿಟ್ಟು ಇದು ಆ ಜಾಗ. ಆ್ಯಂಡ್ ಅದರ ಅಂದರೆ ದೇವಸ್ಥಾನದ ಮುಂಭಾಗ ಅಲ್ಲಿ ಒಂದು ಒಂದು ಫಂಕ್ಷನ್ ಹಾಲ್ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿ ತಿಂಗಳು ಫಂಕ್ಷನ್ ನಡೆಯುತ್ತೆ. ಯಾವುದೇ ರೀತಿ ಭಜನೆ ಕಾರ್ಯಕ್ರಮಗಳು, ನಾಟಕಗಳು ಎಲ್ಲವೂ ಇಲ್ಲಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆವತ್ತಿನ ದಿನ ಕೂಡ ಇದೇ ರೀತಿ ಭಜನೆ ನಡೀತಿತ್ತು. ಸೊ ಅದನ್ನು ಕೂಡ ನಿಮಗೆ ತೋರಿಸಿದ್ದೀನಿ, ನೀವು ನೋಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ.
ಸೊ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮ ಕಷ್ಟಗಳೆಲ್ಲ ನಿಜವಾಗ್ಲೂ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಭಕ್ತಾದಿಗಳು ತಮ್ಮ ಹಾಡಿನ ಮೂಲಕ ದೇವರಿಗೆ ಅರ್ಪಣೆಯನ್ನು ಮಾಡ್ತಾರೆ. ಹಾಗೆ ದೇವಸ್ಥಾನದಿಂದ ಮುಂದೆ ಬಂದು ಬಲಭಾಗಕ್ಕೆ ಮುದ್ದು ನಾಗಮ್ಮ ದೇವಸ್ಥಾನ ಅಂತ ಇದೆ. ಇಲ್ಲಿ ಬಂದುಬಿಟ್ಟು ಕಂಪ್ಲೀಟಾಗಿ ಹುತ್ತಗಳು ಫ್ರೆಂಡ್ಸ್, ತುಂಬ ಹುತ್ತಗಳು, ನಾಗರ ಕಲ್ಲುಗಳು, ನಮಗೆ ಕಷ್ಟಗಳು ಬಂದಾಗ ಪರಿಹಾರ ಮಾಡಿ ಪ್ರತಿಷ್ಠಾಪನೆ ಮಾಡಿರುವಂತಹ ನಾಗರ ಕಲ್ಲುಗಳು. ಆ ರೀತಿ ಸಾಕಷ್ಟು ನಾಗರ ಕಲ್ಲುಗಳನ್ನ ನೀವು ನೋಡ್ಬೋದು. ಆ್ಯಂಡ್ ತುಂಬ ಜನ ದೇವ್ರ ಮೂಲ ದೇವ್ರನ್ನ ದರ್ಶನ ಮಾಡೋಕ್ಕೆ ಆಗಲಿಲ್ಲ ಅಂತಂದರೆ ಇಲ್ಲಿನ ನಾಗರ ಕಲ್ಲುಗಳಿಗೆ ಹಾಗೆ ಹುತ್ತುಗಳಿಗೆ ಹಾಲನ್ನು ಅರ್ಪಿಸಿ ಅರಶಿನ ಕುಂಕುಮ ಹೂವು ಪೂಜೆ ಕಡ್ಡಿ ಕರ್ಪೂರ ಎಲ್ಲವನ್ನೂ ಹಚ್ಚಿ ತಮ್ಮ ಭಕ್ತಿಯಿಂದ ಪೂಜೆನ ಮಾಡ್ತಾರೆ. ಇಲ್ಲಿ ನೀವು ನೋಡ್ತಿರ್ಬೋದು ತುಂಬ ಅಂದರೆ ತುಂಬ ನಾಗರ ಕಲ್ಲಿಗೆ, ಅಂದರೆ ಎಸ್ಪೆಷಲಿ ಹೆಣ್ಮಕ್ಳು ನಾಗರ ಕಲ್ಲುಗಳಿಗೆ ಪೂಜೆ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸಂಸಾರದಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಅಥವಾ ನಮ್ಮ ಕಂಪ್ಲೀಟ್ ಜೀವನದಲ್ಲಿ ಕೂಡ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಿದ್ದೀರಾ ಎಷ್ಟು ಜನ ಯಾವ್ಯಾವ ರೀತಿಯೆಲ್ಲ, ಆ್ಯಂಡ್ ತುಂಬ ವ್ಯಾಪಾರಸ್ಥರು ಕೂಡ ತುಂಬಾ ಇದ್ದರು ಅಲ್ಲಿ. ಪೂಜೆ ಸಾಮಾನುಗಳು ಈ ಥರ ಹಾಲಲ್ಲಿ ಲೋಟದಲ್ಲಿ ಹಾಲನ್ನು ಇಟ್ಟು ದೇವ್ರಿಗೆ ಪೂಜೆ ಸಾಮಾನು ವ್ಯಾಪಾರ ಮಾಡೋದಾಗಿರ್ಬೋದು ಎಲ್ಲ ಹೋಯಿತು. ಆ್ಯಂಡ್ ನಾವು ಕೂಡ ಇಲ್ಲಿ ಪೂಜಾ ಸಾಮಾನ ತೊಗೊಳ್ತಾ ಇದ್ದೀವಿ. ಅಲ್ಲಿ ಮೂಲ ದೇವರ ದರ್ಶನ ಮಾಡಾದ್ಮೇಲೆ ಇಲ್ಲಿ ಮುದ್ದು ನಾಗಮ್ಮನ ದರ್ಶನ ಮಾಡಬೇಕು ಅಂತ ಹೇಳಿ ಇಲ್ಲಿ ಕೂಡ ಬಂದ್ವಿ ನಾವು. ಆ್ಯಂಡ್ ಮುದ್ದು ನಾಗಮ್ಮನ ದೇವಸ್ಥಾನ ಆಪೋಸಿಟ್ಟೇ ಇಲ್ಲಿ ಶನೇಶ್ವರ ದೇವಸ್ಥಾನವೂ ಇದೆ. ಸೊ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಓಕೆ, ಇಲ್ಲಿ ದೇವರ ದರ್ಶನ ಮಾಡಿ ಆದಮೇಲೆ ನಾವು ಪಕ್ಕದಲ್ಲೇ ಇರುವಂಥ ಹುತ್ತಕ್ಕೆ ನಾವು ಪೂಜೆ ಮಾಡಿದ್ವಿ. ಅದಾದಮೇಲೆ ನಾವು ಇಲ್ಲಿ ನೋಡ್ತಿರ್ಬೋದು ನೀವು ಫ್ರೆಂಡ್ಸ್, ಸಾಕಷ್ಟು ನಾಗರ ಕಲ್ಲುಗಳಿತ್ತು, ತುಂಬ ಅಂದರೆ ತುಂಬಾ ಇತ್ತು. ಭಕ್ತರು ತಮ್ಮ ಭಕ್ತಿಯನ್ನು ಯಾವ್ಯಾವ ರೀತಿ ವ್ಯಕ್ತಪಡಿಸ್ತಿದ್ರು ಅಂದರೆ ದೇವರಿಗೆ ಒಂದು ವಸ್ತ್ರವನ್ನು ಇಟ್ಟು ಅಥವಾ ಎಡೆ ಇಟ್ಟು ಪೂಜೆ ಹಾಕಿ ಹಾಲು ಪೂಜೆ ಮಾಡಿ ಹಾಲನ್ನು ಹಾಕಿ ಭಕ್ತಿಯಿಂದ ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಿದ್ರು. ಆ್ಯಂಡ್ ಈ ರೀತಿ ಒಂದು ಲೋಟದಲ್ಲಿ ಹಾಲು ಆ್ಯಂಡ್ ಪೂಜೆ ಸಾಮಗ್ರಿಗಳನ್ನು ನೀವು ಎಲ್ಲ ಕಡೆಯೂ ಸಿಗುತ್ತೆ ನಿಮಗೆ ದೇವಸ್ಥಾನದಲ್ಲಿ. ಆ್ಯಂಡ್ ಇದು ಬಂದುಬಿಟ್ಟು ನಿಮಗೆ ಪ್ರಸಾದಗಳು ತೊಗೊಳೋದಕ್ಕೆ ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಇರುತ್ತೆ. ಆ್ಯಂಡ್ ಇದು ನೋಡ್ತಿದ್ರಲ್ಲ ಫ್ರೆಂಡ್ಸ್, ಮೇಯ್ನ್ ಆಗಿ ಇದು ಬಂದು ಅಂಚತ್ರ. ನಮ್ಮ ತಂದೆ ಸುಮಾರು ವರ್ಷಗಳಿಂದ ಇಲ್ಲಿಗೆ ಅನ್ನದಾನಕ್ಕೆ ಧನ ಸಹಾಯ ಅಥವಾ ಅನ್ನ ಸಹಾಯ ಏನಾಗುತ್ತೋ ನಮ್ಮ ಕೈಲಿ ಸಾಕಷ್ಟು ಇಲ್ಲಿ ನಮ್ಮ ತಂದೆ ಇದು ಈಗಲೂ ಇದುವರೆಗೂ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಇಲ್ಲಿಗೆ ನಾವು ಎಸ್ಪೆಷಲಿ ಹೋದರೆ ಪ್ರಸಾದವನ್ನು ಮಾಡೋದಕ್ಕೆ ಇಲ್ಲೇ ನಾವು ಹೋಗೋದು. ಆ್ಯಂಡ್ ಇಲ್ಲಿ ಎಲ್ಲ ಥರ ಪ್ರಸಾದ, ಲೈಕ್ ನಮಗೆ ಮದುವೆ ಮನೆ ಊಟ ಏನಿತ್ತು ಅದೇ ಥರ ಆಗ್ತಾರೆ. ಸೊ ಸಂತೃಪ್ತಿಯಾಗಿ ನಾವು ಊಟವನ್ನು ಮುಗಿಸ್ಕೊಂಡು ಕೊನೆಗೆ ಮಕ್ಕಳಂದಮೇಲೆ ಹೇಳಲೇಬೇಕಾ, ಮಗು ಅಂತೂ ತುಂಬಾ ಎಂಜಾಯ್ ಮಾಡ್ತಿದ್ದ, ಟಾಯ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡ. ಸೊ ನಾನೇ ಹೋಲ್ಡ್ ಮಾಡಿದೆ, ಏನು ಜಾಸ್ತಿ ತೊಗೊಳ್ಳೋದು ಬೇಡ ಅಂತ ಹೇಳಿ ಒಂದೆರಡು ಮೂರು ಟಾಯ್ಸ್ನ ತೊಗೊಂಡು. ಸೊ ಅದನ್ನು ಕೂಡ ನಿಮಗೆ ತೋರಿಸಿದ್ದೀನಿ. ಜಾತ್ರೆ ಅಂದಮೇಲೆ ಈ ರೀತಿ ಟಾಯ್ಸ್ ಎಲ್ಲ ಇರೋದು ಖಂಡಿತಾನೇ ಅಲ್ವಾ. ಸೊ ನೀವು ನೋಡ್ತಿರ್ಬೋದು ಯಾವ ರೀತಿ ಎಲ್ಲ ಟಾಯ್ಸ್ ಲೈಕ್ ಯಾವ್ಯಾವ ರೀತಿ ಇದೆ ದೇವಸ್ಥಾನದಲ್ಲಿ ಅಂತ ಹೇಳಿಬಿಟ್ಟು. ಸುಬ್ರಹ್ಮಣ್ಯ ತುಂಬ ತುಂಬ ಕರ್ನಾಟಕಕ್ಕೆ ಫೇಮಸ್, ಬಟ್ ನಾಗರು ಮಾಡಲಿಕ್ಕೋಸ್ಕರ ಎಲ್ಲ ಹೆಣ್ಮಕ್ಳು ಬರ್ತಾರೆ ಇಲ್ಲಿ. ಪ್ರತಿ ವರ್ಷ ಪ್ರತಿ ಕುಟುಂಬನೂ ವರ್ಷ ತಪ್ಪದೆ ಬರ್ತಾರೆ ಇಲ್ಲಿ, ತುಂಬ ಫೇಮಸ್ ಅಂತ. ಸೊ ಫೈನಲಿ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ತಂದೆ ಆಗಿರ್ಬೋದು ಅಥವಾ ಅಲ್ಲಿನ ಪ್ರತಿದಿನ ಅನ್ನದಾನ ಮಾಡುವಂತಹ ಅಡುಗೆ ಮಾಡುವವರು ಆಗಿರ್ಬೋದು ಅಥವಾ ಅಲ್ಲಿ ಪೂಜೆ ಸಾಮಗ್ರಿಗಳನ್ನು ಪ್ರತಿದಿನ ಇಟ್ಕೊಳ್ಳೋರು ಆಗಿರ್ಬೋದು ಏನು ಹೇಳಿದ್ದಾರೆ ಈ ದೇವಸ್ಥಾನದ ಬಗ್ಗೆ, ನಿಮಗೂ ಕೂಡ ನಂಬಿಕೆ ಬಂದಿದೆ. ನೀವು ಕೂಡ ಯಾರೆಲ್ಲ ದರ್ಶನ ಮಾಡಿಲ್ಲ ಈಗಲೇ ಹೋಗಿ ದರ್ಶನ ಮಾಡಿ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಮೇಕ್ ಶೋರ್ ಲೈಕ್ ಶೇರ್ ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ನಿಮ್ಮನ್ನ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಬ್ಲಾಗಲ್ಲಿ ಸಿಗ್ತೀನಿ. ಸೊ ಅಂಟಿಲ್ ದೆನ್ ಟೇಕ್ ಕೇರ್, ಬೈ.